ಯಡಿಯೂರಪ್ಪರು ಕೂಡ ಹೇಳಿದ್ರು. ಏನಂತ ನಿಮ್ಮ ಇದ್ರ ಬಂಡಾಯದ ಬಗ್ಗೆ? ಬಂಡಾಯ ಅಲ್ಲ, ನಾನು ಪಕ್ಷೇತರ. ಬಂಡಾಯ ಅಲ್ಲ, ಪಕ್ಷೇತರ. ನಾವು ಏನ್ ಹೇಳ್ರಿ ಯಡಿಯೂರಪ್ಪನವರು, ನಮ್ಮ ಮಗನ್ ಟಿಕೆಟ್ ಗೋಸ್ಕರ ಈಶ್ವರಪ್ಪರು ಮಾತಾಡ್ತಿದ್ರು ಬಿಟ್ಟರೆ ಬೇರೆ ಇದ್ರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು. ನಾನು ಇಷ್ಟೊತ್ತಂಗೆ ಮಾತಾಡಿದ್ದು ಒಂದು ಕ್ಯಾಸೆಟ್ ಮಾಡಿ ಯಡಿಯೂರಪ್ಪನವ್ರಿಗೆ ಕಳಿಸಿ. ಯಾವ ಸಿದ್ಧಾಂತಕ್ಕೋಸ್ಕರ ನಾನು ಹೋರಾಟ ಮಾಡ್ತಿದ್ದೀನಿ? ನಾನು ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಎಲ್ಲ ಹಿಂದುತ್ವವಾದಿಗಳನ್ನು ಪಕ್ಕಕ್ಕೆ ಸರಿಸಿದಿರಿ. ಸಿ ಟಿ ರವಿ, ಅದೇ ರೀತಿ ಪ್ರತಾಪ್ ಸಿಂಹ, ನಮ್ಮ ಸದಾನಂದ ಗೌಡರು ಅದೇ ರೀತಿ ಪಕ್ಕಕ್ಕೆ ಸರಿಸಿರೋಂಥ ಯತ್ನಾಳು. ಇದನ್ನು ಹಿಂದುತ್ವಕ್ಕೆ ಉಳಿಸೋದಕ್ಕೋಸ್ಕರ ಚುನಾವಣೆ ನಿಲ್ತಾರೆ. ಇಡೀ ರಾಜ್ಯದ ನಮ್ಮೆಲ್ಲ ಕಾರ್ಯಕರ್ತರು ಕೆಲಸ ಮಾಡಿದ್ದವರು ಹಿಂದೆ ಈ ಕೆಲಸ ಮಾಡಿರೋ ಎಲ್ರಿಗೂ ನೋವಿದೆ, ಆ ನೋವನ್ನು ಹೋಗಿಸ್ಬೇಕು, ಅದಕ್ಕೆ ಚುನಾವಣೆ ನಿಲ್ಲಿಸಿರೋದು. ನಿಮ್ಮ ಮಗ ಒಬ್ಬ ಎಂ ಪಿ, ನೀವು ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯರು, ಇನ್ನೊಬ್ಬ ಮಗ ಎಮ್ ಎಲ್ ಎ. ಹಠ ಮಾಡಿ 6 ತಿಂಗಳಲ್ಲಿ ನಿಮ್ಮ ಮಗನ ರಾಜ್ಯದ ಅಧ್ಯಕ್ಷರು ಮಾಡ್ಕೊಂಡ್ರಲ್ಲ, ಈ ಕುಟುಂಬದ ರಾಜಕಾರಣದ ವಿರುದ್ಧ ಮೋದಿ ಏನು ಪ್ರಯತ್ನ ಮಾಡ್ತಾರೆ ಅದೇ ವಿರುದ್ಧವಾಗಿ ಕರ್ನಾಟಕ ರಾಜ್ಯದಲ್ಲಿ ನಾನು ಮಾಡ್ತಿದ್ದೀನಿ. ಇದಕ್ಕೋಸ್ಕರ ನಾನು ಚುನಾವಣೆ ನಿಲ್ತಿದ್ದೀನಿ. ಇದು ಮಾನ್ಯ ಯಡಿಯೂರಪ್ಪನವ್ರಿಗೆ ಅರ್ಥ ಆಗಲಿ.